ನಮಸ್ಕಾರ. ಜಿ ಟಿ ವಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೆ ಜಯಮ್ಮ ಹಾಗೂ ಉಪಾಧ್ಯಕ್ಷೆ ಸರೋಜಮ್ಮರವರಿಂದ ತೆರವಾಗಿದ್ದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ಘೋಷಣೆಯಾಗಿತ್ತು. ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಎಚ್ ಎಸ್ ಹಾಗೂ ಉಪಾಧ್ಯಕ್ಷರಾಗಿ ಮಂಗಳಮ್ಮ ಗೋವಿಂದರಾಜುರವರುಗಳನ್ನು ಸದಸ್ಯರೆಲ್ಲರೂ ಸೇರಿ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನಮ್ಮ ಸತ್ನೂರು ಪಂಚಾಯಿತಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಪ್ರಪ್ರಥಮವಾಗಿ ನಾನು ಮೂರು ಜನಕ್ಕೆ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಗ್ರಾಮ ಹಲ್ಸಪಲ್ಲೆ ಗ್ರಾಮ, ಬಸವನಗುಡಿ ಪಾಳ್ಯ, ಮತ್ತು ವಡ್ರಪಾಳ್ಯ, ಮಾದೇವಮ್ಮನಗುಡಿ ಪಾಳ್ಯ, ನಾಲ್ಕು ಗ್ರಾಮದಿಂದ ನನ್ನ ಆಯ್ಕೆ ಮಾಡಿ ಕಳಿಸಿದ್ರಿಂದ ನಾನು ಸತ್ನೂರು ಪಂಚಾಯಿತಿ ಪ್ರಥಮವಾಗಿ ನನ್ನ ಸದಸ್ಯರಾಗಿ ಆಯ್ಕೆ ಮಾಡಿ ಕಳಿಸಿದ್ರು. ಎರಡನೇದಾಗಿ ನನ್ನ 13 ಜನ ಸಹೋದ್ಯೋಗಿಗಳಿಗೂ ಮತ್ತು ಮೆಂಬರ್ಗಳಿಗೆ ನಾನು ಪ್ರಪ್ರಥಮವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಕಾರಣ ಏನಪ್ಪ ಅಂದರೆ, ಆ 13 ಜನದಲ್ಲಿ ನನ್ನನ್ನೇ ಒಂದು ಅವಿರೋಧವಾಗಿ ಆಯ್ಕೆ ಮಾಡಿರೋದ್ರಿಂದ ನಾನು ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಅವ್ರಿಗೆ ಸಲ್ಲಿಸ್ತಾ ಇದ್ದೀನಿ. ಮೂರನೇದಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಬಾಲಣ್ಣವರು ನಮ್ಮನ್ನು ಆಯ್ಕೆ ಮಾಡಿದ್ರು. ಅವರು ಸಹ ಒಳ್ಳೊಬ್ಬ ಪ್ರಾಮಾಣಿಕವಾದ ಮನುಷ್ಯ, ನಮ್ಮ ಒಂದು ಕಾರ್ಯ ನಿರ್ವಹಿಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನನ್ನನ್ನು ಮಾಡಿದ್ರಿಂದ ಚಂದ್ರೇಗೌಡರು, ರಮೇಶ್ ಅಣ್ಣವರು ಮತ್ತು ಗಿರಿಯಮ್ಮನವರು ಇವರೆಲ್ಲರೂ ಸಹ ನಮಗೆ ಸಹಕಾರ ಕೊಟ್ಟು ನನ್ನನ್ನು ಈ ಸ್ಥಾನಕ್ಕೆ ಕಳಿಸಿದ್ರಿಂದ ಅವರೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಸರ್, ಅಭಿವೃದ್ಧಿಗೆ ಅಂತಂದರೆ ಮುಂಚೆ ನಮ್ಮದು ಸರ್ಕಾರ ಇರಲಿಲ್ಲ. ಇವಾಗ ನಮ್ದೇನಾಗಿದೆ ಅಂದರೆ ಜೆಡ್ ಪಿ ಅವರು ನಮ್ಮಲ್ಲಿದ್ದಾರೆ, ಟಿ ಪಿ ಅವರು ನಮ್ಮಲ್ಲಿದ್ದಾರೆ, ಮತ್ತು ನಮ್ಮ ನಾಯಕರಾದ ಬಾಲಣ್ಣವರು. ನಾವು ಇವಾಗ ಮುಂಚೆ ಅವರು ಅಧಿಕಾರದಲ್ಲಿರ್ತಿರಲಿಲ್ಲ, ಬರೀ ಶಾಸಕರಾಗಿರ್ತಿದ್ರು. ಈ ಸರಿ ನಮ್ಮ ಸರ್ಕಾರ ಬಂದಿರೋದ್ರಿಂದ ಹೆಚ್ಚಿನ ಅನುದಾನ ನಮ್ಮ ಪಂಚಾಯಿತಿಗೆ ತರ್ದು ಕೊಡ್ತಾರೆ. ಎರಡನೇದಾಗಿ ನಮ್ಮ ಪಂಚಾಯಿತಿಗೆ ಒಂದು ಅಣೆಪಟ್ಟಿ ಕಟ್ಬಿಟ್ಟವ್ರೆ, ಇದು ಹಿಂದುಳಿದ ಪಂಚಾಯಿತಿ ಅಂತ. ನಮ್ಮ ಅವಧಿನಲ್ಲಿ ಏನಾದರೂ ಮಾಡಿ ನಾವು ಮುಂದಕ್ಕೆ ತರಬೇಕು ಅಂತ ಅಂದ್ಬಿಟ್ಟು ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ ಜಿ ಟಿವಿ ನ್ಯೂಸ್ ಕನ್ನಡವನ್ನು. ವಂದನೆಗಳು.